ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ನಾನು ನಿಮ್ಮ ಪ್ರೀತಿಯ ಕಾವ್ಯ ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಹ್ಯಾಂಡ್ ಇವಾಗ ತಾನೇ ಎದಿದ್ದೀನಿ ಅಂದರೆ ಸ್ವಲ್ಪ ಒನ್ ಅವರ್ ಆಯಿತು ಎದ್ಬಿಟ್ಟು ಸೊ ಇನ್ನು ಇವಾಗ ಜಸ್ಟು ಫ್ರೆಶ್ ಆಗಿ ಕೂತಿದ್ದೀನಿ ಬಟ್ ಸ್ನಾನ ಇನ್ನೂ ಮಾಡಿಲ್ಲ ಐಬ್ರೋ ಮಾಡಿಸ್ಕೊಂಬರೋಣ ಅಂತ ಹೇಳಿ ಐಬ್ರೋ ಅಂದರೆ ತುಂಬ ಏನೋ ಬಂದಿಲ್ಲ ಎಕ್ಸ್ಟ್ರಾಸ್ ಎಲ್ಲ ಬಂದುಬಿಟ್ಟಿದೆ ಸೊ ಹಾಗಾಗಿ ಐಬ್ರೋ ಮಾಡಿಸ್ಕೊಂಬರೋಣ ಅಂತ ಹೇಳಿ ಇವಾಗ ಹೋಗಬೇಕು ಹೋಗೋದಕ್ಕೆ ಮುಂಚೆ ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಮ್ಮ ಮಸೊಪ್ಪು ಮುದ್ದೆ ಅನ್ನ ಮಾಡಿದ್ದೀನಿ ಅಂತ ಅಂದರು ಸೊ ಹೊರ್ಗಡೆ ಮೂರು ದಿನದಿಂದ ಕಂಟಿನ್ಯೂ ಬರೀ ಹೊರ್ಗಡೆ ತಿನ್ನೋದೇ ಆಗಿಬಿಟ್ಟಿದೆ ಹಾಗಾಗಿ ಗ್ಯಾಸ್ಟ್ರಿಕ್ ತುಂಬ ಆಗಿಬಿಟ್ಟಿದ್ದೆ ಸೊ ಅದಕ್ಕೆ ಇವಾಗ ಹೋದರೂ ಕೂಡ ಹಸ್ವಾಗ್ಬಿಟ್ಟಿರುತ್ತೆ ಹೊರ್ಗಡೆ ಹೋಗಿದ ತಕ್ಷಣ ಏನಾದರೂ ತಿನ್ನಬೇಕು ಅಂತ ಆಸೆ ಆಗಿಬಿಡುತ್ತೆ ಹಸ್ವಾಗ್ತಿರುತ್ತಲ್ಲ ಮನೇಲೇ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ಹೊರ್ಗಡೆ ಏನಾದರೂ ತಿನ್ನೋದ್ರ ಕಡೆ ಗಮನ ಇರೋದಿಲ್ಲ ಸೊ ಹಾಗಾಗಿ ಫಸ್ಟ್ ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಐಬ್ರೋ ಮಾಡಿಸ್ಕೊಂಬಂದು ಆಮೇಲೆ ಸ್ನಾನ ಎಲ್ಲ ಮಾಡಿಬಿಟ್ಟು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕು ಹಾಗೆ ತ್ರೀ ಡೇಸಿಂದ ದೀಪ ಹಚ್ತಾ ಇರೋದು ಅಂದರೆ ತ್ರೀ ಡೇಸಿಂದ ಅಂದರೆ ಮಂಡೇ ಟ್ಯೂಸ್ಡೇ ವೆಡ್ನೆಸ್ಡೇ ಸೊ ತ್ರೀ ಡೇಸ್ ದೀಪ ಹಚ್ಬೇಕಲ್ವಾ ಸೊ ಹಾಗಾಗಿ ಇದು ಸೆಕೆಂಡ್ ಡೇ ನಾನು ದೀಪ ಹಚ್ತಾ ಇದ್ದೀನಿ ಇವತ್ತು ಸ್ಯಾರಿ ಹಾಕೊಳ್ಳೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ ಬಟ್ ನಾನು ಯಾವುದು ಸ್ಯಾರಿ ಕೂಡ ತಂದಿಲ್ಲ ಅಂಡ್ ಅಮ್ಮ ಸ್ಯಾರಿ ಎಲ್ಲಾನು ಮನೆಯಲ್ಲೇ ಇದೆ ಬಟ್ ಇಲ್ಲಿರೋದು ಯಾವುದು ರೇಷ್ಮೆ ಸೀರೆ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ ನನಗೆ ಸಾಫ್ಟ್ ಸೀರೆ ಸ್ಯಾರೀಸ್ ಇತ್ತು ಅಮ್ಮ ಹತ್ರ ತುಂಬ ಸೊ ಅದನ್ನು ವೇರ್ ಮಾಡೋಣ ಅಂತ ಹೇಳಿ ಬಂದೆ ಬಟ್ ಸ್ಟಿಲ್ ಎಲ್ಲ ಸ್ಯಾರೀಸು ಜಾಸ್ತಿ ಅಮ್ಮ ಅಲ್ಲಿಟ್ಬಿಟ್ಟಿರೋದ್ರಿಂದ ಇಲ್ಲಿ ರೇಷ್ಮೆ ಸೀರೆಗಳು ಕಾಟನ್ ಸ್ಯಾರಿ ಇದೆ ನನಗೆ ಅಷ್ಟು ಇಷ್ಟ ಇಲ್ಲ ಅದು ಸೊ ಹಾಗಾಗಿ ಒಂದೇ ಒಂದಿದೆ ಕಾಟನ್ ಸ್ಯಾರಿನೇ ಅದು ಅದು ಒಂಥರ ಸಾಫ್ಟ್ ಇದೆ ತುಂಬ ಮೆಟೀರಿಯಲ್ಲು ಸೊ ಅದನ್ನು ಇವತ್ತು ವೇರ್ ಮಾಡೋಣ ಅಂತ ಹೇಳಿ ಹಾಗೆ ನನ್ನ ಕಾಲೇಜ್ ಡೇಸಲ್ಲಿ ನಾನು ಒಂದು ಸ್ಲೀವ್ಲೆಸ್ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದೆ ಅದನ್ನು ತುಂಬ ಸ್ಯಾರೀಸಿಗೆ ವೇರ್ ಮಾಡಿಬಿಟ್ಟಿದ್ದೀನಿ ಗೋಲ್ಡ್ ಕಲರ್ ಅಂದರೆ ಆಲ್ಮೋಸ್ಟ್ ಎಲ್ಲ ಸೀರೆಗಳಿಗೂ ಮ್ಯಾಚ್ ಆಗುತ್ತಲ್ವ ಸೊ ಹಾಗಾಗಿ ಇವತ್ತು ಅದೇ ಸೀರೆಗೆ ಸ್ಯಾರಿ ಕೂಡ ಗೋಲ್ಡ್ ಬರುತ್ತೆ ಆ್ಯಂಡ್ ಬ್ಲೌಸ್ ಕೂಡ ಗೋಲ್ಡ್ ಇದೆ ಆ್ಯಕ್ಚುಲಿ ಸ್ಯಾರಿಗೆ ಬ್ಲೌಸ್ ಬಂದಿದ್ದು ಬ್ಲೂ ಕಲರು ರಾಯಲ್ ಬ್ಲೂ ಅಲ್ಲೇನೋ ಬಂದಿತ್ತು ಅನಿಸುತ್ತೆ ಬಟ್ ನನಗೆ ಅಮ್ಮ ಬ್ಲೌಸ್ ಯಾವುದು ಕೂಡ ಆಗೋದಿಲ್ಲ ಸೊ ನನ್ನ ಬ್ಲೌಸ್ನೇ ಇವಾಗ ಸ್ವಲ್ಪ ಸ್ಟಿಚ್ ಬಿಚ್ಚಿದೆ ಯಾಕಂದರೆ ಕಾಲೇಜ್ ಡೇಸಲ್ಲಿ ಸ್ಟಿಚ್ ಮಾಡಿಸಿದ್ವಿ ಇವಾಗ ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಲ್ಲ ಸೊ ಹಾಗಾಗಿ ಸ್ಟಿಚ್ನೆಲ್ಲ ಬಿಚ್ಕೊಂಡು ಇವಾಗ ರೆಡಿ ಮಾಡಿಟ್ಟಿದ್ದೀನಿ ಸೊ ಬಂದಿದ ತಕ್ಷಣ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಆ್ಯಂಡ್ ನಾನು ಕೂಡ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ದೀಪ ಎಲ್ಲ ಹಚ್ಚೋಣ ಅಂತ ಹೇಳಿ ಸೊ ನಿಮಗೆ ಕೂಡ ತೋರಿಸ್ತೀನಿ ಆ್ಯಂಡ್ ಇನ್ನೊಂದು ಏನು ಅಂದರೆ ಪಟಾಕಿನ ನಿನ್ನೆ ನೈಟೇ ನಾನು ಓಡ್ಬಿಟ್ಟೆ ಅಂದರೆ ಫ್ಲವರ್ ಪಾರ್ಟ್ ತಂದಿದೆ ಸೊ ಅದು ನಿನ್ನೆ ನೈಟೇ ಇದು ಮಾಡಿದೆ ಏನಕ್ಕೆ ಅಂದರೆ ಇವತ್ತು ಹೋಗೋ ಪ್ಲ್ಯಾನ್ ಇತ್ತು ಊರಿಗೆ ಸೊ ಹೋಗ್ಬೋದು ಅನ್ ಅನ್ನೋ ಕಾರಣಕ್ಕೆ ನಾನು ನಿನ್ನೆ ರಾತ್ರಿಯೇ ಸೆಲೆಬ್ರೇಟ್ ಮಾಡಿಬಿಟ್ವಿ ದೀಪಾವಳಿನ ಸ್ಟಿಲ್ ಹರಿ ಬೇಡ ನಾಳೆ ಹೋಗೋಣ ಅಂತ ಹೇಳಲ್ಲ ಸೊ ಹಾಗಾಗಿ ಇವತ್ತು ಪಟಾಕಿ ಎಲ್ಲ ಏನಿಲ್ಲ ಅಂದರೆ ಪಟಾಕಿ ಅಂದರೆ ಜಾಸ್ತಿ ಎಲ್ಲ ಏನು ಇದು ಮಾಡಿಲ್ಲ ಒಂದು ಮೂರೇನೋ ಅಷ್ಟೇ ಫ್ಲವರ್ ಪಾರ್ಟು ಆ್ಯಂಡ್ ಏನೋ ಯಾವುದೋ ಹರಿ ತೊಗೊಂಡು ಸೊ ಅಷ್ಟೇ ನೆನೆ ಅದು ಬಿಟ್ಟರೆ ಜಾಸ್ತಿ ಏನೋ ತಂದಿರಲಿಲ್ಲ ಅದಕ್ಕೆ ಇವತ್ತು ನೆನೆ ಅಂತೂ ಸಡನ್ನಾಗಿ ಹಬ್ಬನ ಮಾಡಿದಂಗಾಯಿತು ಸೊ ಇವತ್ತು ಚೆನ್ನಾಗಿ ಸ್ವಲ್ಪ ಸಮಾಧಾನವಾಗಿ ಹಬ್ಬನ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ರೆಡಿ ಆಗಬೇಕು ರೆಡಿ ಆಗೋದಕ್ಕೆ ಮುಂಚೆ ಹೊರಗಡೆ ಹೋಗಿ ಬರಬೇಕು ಸೊ ಅಲ್ಲೆಲ್ಲ ಹೋಗಿ ಬಂದಮೇಲೆ ನೈಟು ಆ್ಯಂಡ್ ನಿಮ್ಮ ವೀಡಿಯೋ ಕೂಡ ಮಾಡ್ತೀನಿ ನಿಮಗೆ ಕೂಡ ತೋರಿಸ್ತೀನಿ ಸಿಂಪಲ್ ಅಂದರೆ ಸಿಂಪಲಾಗಿ ದೀಪಾವಳಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿರೋದು ಹಾಗೆ ನೆನ್ನೆ ವೀಡಿಯೋ ಕೂಡ ಇದ್ರ ಜೊತೆ ಹ್ಯಾಂಡ್ ಮಾಡ್ತೀನಿ ಸೊ ಮಿಸ್ ಮಾಡಿದೆ ವೀಡಿಯೋನ ಎಲ್ಲರೂ ನೋಡಿ ಹಾಗೆ ಎಲ್ಲರ ಮನೇಲೂ ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರ ಅಂತ ಹೇಳಿಬಿಟ್ಟು ಪ್ಲೀಸ್ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಮೆಸೇಜ್ ಮಾಡಿ ಫ್ರೆಂಡ್ಸ್ ಜಸ್ಟ್ ಇವಾಗ ತಾನೇ ಸ್ನಾನ ಮಾಡಿಕೊಂಡು ಬಂದೆ ಪೂಜೆಗೆ ರೆಡಿ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ದೀಪನ ನೆನ್ನೆನೆ ಆಲ್ರೆಡಿ ನಾನು ಇಟ್ಟಿದ್ದೆ ಯಾಕಂದರೆ ಇದು ಲಾಸ್ಟ್ ಇಯರ್ ದೀಪ ಹಂಗೆ ಎತ್ತಿಟ್ಟಿದ್ದೆ ಚೆನ್ನಾಗಿದೆ ನೋಡಿದೆ ಚೆನ್ನಾಗಿಲ್ಲ ಅಂದರೆ ಹೊಸ ಥರನ ಅಂತ ಹೇಳ್ಬಿಟ್ಟು ನೋಡಿದೆ ಚೆನ್ನಾಗಿದೆ ಏನೂ ಆಗಿಲ್ಲ ಒಂದು ಕೂಡ ಹಾಳಾಗಿರಲಿಲ್ಲ ನೀಟಾಗಿ ಡ್ರೈ ಆಗಿದೆ ಸ್ವಲ್ಪ ವೆಟ್ಟಿದ್ದು ನೀರಿತ್ತು ಅಂತ ಅಂದರೂ ಕೂಡ ಚೆನ್ನಾಗಿ ದೀಪ ಅಂಟೋದಿಲ್ಲ ಸೊ ಹಾಗಾಗಿ ಈಟಕ್ಕೆ ತೊಳ್ದಿಟ್ಟಿದ್ದೀನಿ ರೆಡಿ ಆಗಿದೆ ಸೊ ಇವಾಗ ಇದನ್ನೆಲ್ಲ ತೊಗೊಂಡು ಒಳಗಡೆ ಹೋಗ್ಬಿಟ್ಟು ದೇವ್ರದ್ದೆಲ್ಲನೂ ದೇವ್ರ ಮನೆಯದು ಎಲ್ಲನೂ ರೆಡಿ ಮಾಡಿ ಆ್ಯಂಡ್ ದೇವ್ರ ಮನೆ ಅಂತ ಏನು ಸಪ್ರೇಟ್ ಇಲ್ಲ ಇಲ್ಲಿ ಶೋಕೇಶಲ್ಲೇ ಸಿಂಪಲ್ಲಾಗಿ ಒಂದು ಎರಡು ಫೋಟೋ ಇಟ್ಕೊಂಡಿದ್ದಾರೆ ದೇವ್ರದಷ್ಟೇ ಅಮ್ಮ ಸೊ ಅದೆಲ್ಲ ನಾನು ರೆಡಿ ಮಾಡಿಬಿಟ್ಟು ಆ್ಯಂಡ್ ಕ್ವೀಕ್ ಆಗಿ ಹೋಗ್ಬಿಟ್ಟು ನಾನೇ ಕೂಡ ಸ್ಯಾರಿ ಹಾಕ್ಕೊಂಡು ಬರ್ತೀನಿ ನೀಟಾಗಿ ಏನೇ ಬೇಕು ಅಂತೆಲ್ಲ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ಹಾಗೆ ಫೋಟೋಗಳನ್ನೆಲ್ಲ ದೇವ್ರದೆಲ್ಲಾನು ತೊಳ್ದ್ ಬಿಟ್ಟು ಕುಂಕುಮ ಅರಶಿನ ಅಂಡ್ ವಿಭೂತಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ ಸೊ ಇವಾಗ ಸೀರೆ ಹಾಕ್ಕೊಂಡು ಬಂದೆ ಆ್ಯಕ್ಚುಲಿ ನಾನು ಸ್ಯಾರಿನ ಬೇರೆದು ಹಾಕೋಬೇಕು ಅನ್ನೋದು ಪ್ಲ್ಯಾನ್ ಇತ್ತು ಆದರೆ ಏನು ಮಾಡೋದು ಆ ಸ್ಯಾರಿ ಹಾಕೊಳ್ಳೋದಕ್ಕೆ ಯಾಕೋ ಬ್ಲೌಸು ನನಗೆ ಮ್ಯಾಚ್ ಆಗಲಿಲ್ಲ ಎಲ್ಲ ಒಂದೇ ಕಲರ್ ಅಂತ ಅನ್ನಿಸ್ತು ಸಡನ್ನಾಗಿ ಈ ಸೀರೆ ನನ್ನ ಕಣ್ಣಿಗೆ ಬಿದ್ದುಬಿಡ್ತು ಬೀರುಲಿಟ್ಟಿದ್ರು ಅಮ್ಮ ಅಕ್ಕದು ಸ್ಯಾರಿ ಇದು ಸೊ ನನಗೆ ಇದು ಈ ಬ್ಲೌಸಿಗೆ ಈ ಮರೂನ್ ಕಲರ್ ಸ್ಯಾರಿ ಪರ್ಫೆಕ್ಟ್ ಮ್ಯಾಚಿಂಗ್ ಅಂತ ಅನ್ ಅನ್ನಿಸ್ತು ಸೊ ಹಾಗಾಗಿ ವೇರ್ ಮಾಡಿದೆ ಇದು ಒಂಥರ ಲಂಗದವಣಿ ಸ್ಯಾರಿ ಥರ ಬರುತ್ತೆ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಥರ ಬರುತ್ತೆ ಮೇಲ್ಗಡೆ ಟಿಶ್ಯೂ ಥರ ಬರುತ್ತೆ ನಾವು ಸೆರ್ಗ ಹಾಕೊಳ್ಳೋದು ಆ್ಯಂಡು ನ ಕೆಳಗಡೆ ನೆರ್ಗೆ ಎಲ್ಲ ಬಂದುಬಿಟ್ಟು ತುಂಬಾ ಸಾಫ್ಟ್ ಇದೆ ಸ್ಯಾರಿ ಮೇಲ್ಗಡೆ ಮಾತ್ರ ಟಿಶ್ಯೂ ಥರ ಫೀಲ್ ಆಗುತ್ತೆ ಸ್ವಲ್ಪ ರಫ್ ಬರುತ್ತಲ್ವ ಸೊ ಹಾಗಾಗಿ ಆ್ಯಂಡ್ ಟ್ರಾನ್ಸ್ಪರೆಂಟ್ ಇದೆ ತುಂಬಾ ಇಷ್ಟ ಆಯಿತು ಫಸ್ಟ್ ಟೈಮ್ ನಾನು ಈ ಸ್ಯಾರಿನ ಹಾಕಿದ್ದು ಹಾಗೆ ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ ಹೋ ಫ್ಲವರ್ಸ್ ಎಲ್ಲನೂ ಪೆಟಲ್ಸ್ ಎಲ್ಲ ಸಪ್ರೇಟ್ ಇದ್ದೆ ಏನಕ್ಕೆ ಅಂತ ಅಂದರೆ ಹೋಮ್ ಅಂತ ಬರೆಯೋಣ ಅಂತ ಹೇಳಿಬಿಟ್ಟು ಸೊ ರೆಡಿ ಇದ್ದೆ ದೀಪ ಇಡೋದಕ್ಕೆ ಚೆನ್ನಾಗಿರುತ್ತಲ್ವ ಹಾಗೆ ಇವಾಗ ದೇವ್ರ ಪೂಜೆ ಕೂಡ ಮಾಡಬೇಕು ದೀಪ ಹಚ್ತಾ ಇದ್ದೀನಿ ಆ್ಯಂಡ್ ದೀಪಗಳು ಕೂಡ ರೆಡಿ ಮಾಡ್ಕೊಂಡಿದ್ದೆ ಸೊ ಅದನ್ನೆಲ್ಲದನ್ನು ಇವಾಗ ಹಚ್ಚಿಬಿಟ್ಟು ರೆಡಿ ಮಾಡ್ಕೋಬೇಕು ಒಂದು ಸ್ವಲ್ಪ ಇಲ್ಲಿ ಹೋಮ್ ಅಂತ ಬ ಫ್ಲವರ್ಸಲ್ಲಿ ಡೆಕೋರ್ ಮಾಡಿದ್ದೀನಲ್ವ ಸೊ ಇಲ್ಲಿಗೆ ನಾಲ್ಕು ದೀಪ ಆಗುತ್ತೆ ಸೊ ಹಾಗಾಗಿ ಮಿಡಲಲ್ಲಿ ಇಡ್ಬೋದಿತ್ತು ಚೆನ್ನಾಗಿರ್ತಿತ್ತು ಬಟ್ ಬೇಡ ಅಂತ ಹೇಳಿಬಿಟ್ಟು ಔಟ್ಸೈಡ್ ಇಟ್ಟರೆ ಇನ್ನೂ ಚೆನ್ನಾಗಿರತ್ತಲ್ಲ ಅಂತ ಹೇಳಿ ಇಲ್ಲಿ ನಾಲ್ಕು ಮಾತ್ರ ಇಟ್ಟು ಇನ್ನು ಪ್ಲೇಟ್ಸಲ್ಲಿ ಇಟ್ಕೊಂಡಿದ್ದೀನಿ ಸಪ್ರೇಟು ಏನು ಈ ಥರದ್ದು ಏನಕ್ಕೆ ನಾನು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ಏನಕ್ಕೆ ಅಂದರೆ ಎಲ್ಲ ರೆಡಿ ಆದಮೇಲೆ ಮತ್ತೆ ಮಾಡಬೇಕು ಅಂತ ಅಂದರೆ ಇಷ್ಟ ಆಗೋದಿಲ್ಲ ಸೊ ಹಾಗಾಗಿ ಫಸ್ಟೇ ಪ್ರೀಪ್ಲಾನ್ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿರ್ತೀನಿ ಸೊ ಇವಾಗ ದೀಪ ಹಚ್ಚಿ ಹಚ್ತಿದ್ದೀನಿ ಕತ್ಲಲ್ಲಿ ದೀಪ ಹಚ್ಚಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ದೀಪಾವಳಿಗೆ ಒಂದು ಕಳೆ ಬರೋದೇ ದೀಪ್ಗಳಿಂದ ಸೊ ಹಾಗಾಗಿ ಇವಾಗ ಎಲ್ಲ ರೆಡಿ ಮಾಡಿಕೊಂಡು ಆ್ಯಂಡ್ ಔಟ್ಸೈಡ್ ಕೂಡ ಇಡೋಣ ಅಂತ ಹೇಳಿಬಿಟ್ಟು ದೀಪನ ತಗೊಂಡು ಹೋಗ್ತಾ ಇದ್ದೀನಿ ಸೊ ಬಾಗ್ಲ ಹತ್ರ ಒಂದೆರಡು ಇಡ್ತೀನಿ ಜಾಸ್ತಿ ಏನು ಇಡೋದಿಲ್ಲ ಒಂದು ಎರಡು ಇಡ್ತೀನಿ ಒಳಗಡೆ ಆಲ್ರೆಡಿ ಇಟ್ಬಿಟ್ಟಿದ್ದೀನಲ್ವ ಸೊ ಸೊ ಹಾಗಾಗಿ ಇಲ್ಲಿ ಒಂದೆರಡು ದೀಪ ಇಡ್ತೀನಿ ಅಷ್ಟೇ ಸೊ ಇಲ್ಲಿ ಕೂಡ ಅಷ್ಟೇ ಬಾಗ್ಲ ಹತ್ರ ಫ್ಲವರ್ಸ್ ಇತ್ತಲ್ವ ಸೊ ಅದು ಪೆಟಲ್ಸ್ನ ಸಪ್ರೇಟ್ ಮಾಡ್ಕೊಂಡಿದ್ದೆ ಇಲ್ಲೂ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರತ್ತಲ್ವ ದೀಪ ಇಡಬೇಕಾದ್ರೆ ಒಂದು ಲುಕ್ ಬರುತ್ತೆ ಅಂತ ಹೇಳಿಬಿಟ್ಟು ಇಡ್ತಾ ಇದ್ದೀನಿ ಹಾಗೆ ಇಲ್ಲಿ ವಿಂಡೋ ಹತ್ರ ದೀಪ ಇಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು ನಂಗೆ ಆಯಿತು ಸೊ ಹಾಗಾಗಿ ಇದೀಗ ಒಂದು ನಾಲ್ಕು ದೀಪ ಇಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ ಆ್ಯಂಡ್ ನನ್ನ ಲಕ್ಕೇನು ಅಂತ ಅಂದರೆ ಇವತ್ತು ಗಾಳಿ ತುಂಬಾ ಕಡಿಮೆ ಇತ್ತು ದೀಪ ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೊ ತುಂಬ ಆಯಿತು ಹಾಗೆ ನನ್ನ ಇವತ್ತಿನ ಹಬ್ಬ ದೀಪಾವಳಿ ಹಬ್ಬ ನಾನು ಈ ಥರ ಸೆಲೆಬ್ರೇಟ್ ಮಾಡಿದೆ ಸೊ ನೀವು ಯಾವ ಥರ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹಾಗೆಯೇ ಪಟಾಕಿ ಕೂಡ ಹಚ್ಚಬೇಕಲ್ವ ಚೆನ್ನಾಗಿರುತ್ತಲ್ವ ಸೊ ಹಾಗಾಗಿ ನಾನು ಕೂಡ ಇಲ್ಲಿ ಪಟಾಕಿದು ಮೇಳ ಎಲ್ಲ ನಡೀತಾ ಇರುತ್ತೆ ಅಲ್ವಾ ಸೊ ಮೈನ್ ರೋಡ್ ಅಲ್ಲೆಲ್ಲ ತುಂಬಾನೇ ಪಟಾಕಿ ಇದ್ದು ಅಲ್ಲಲ್ಲಲ್ಲಲ್ಲಿ ಒಂದು ಟೆಂಟ್ ತರ ಹಾಕೊಂಡು ಎಲ್ಲರೂ ಇಟ್ಕೊಂಡಿರ್ತಾರೆ ಯಾವ್ದು ಇಷ್ಟ ಆ ಪಟಾಕಿನ ಅವ್ನು ತೊಗೊಂಡ್ಬಂದು ನೋಡ್ದ ಹಾಗೆ ನನಗೆ ಸುಸುರ್ಬತಿ ಆ್ಯಂಡ್ ಫ್ಲವರ್ ಪಾಟ್ ತುಂಬಾ ಇಷ್ಟ ಅದರಲ್ಲೂ ನನಗೆ ಫ್ಲವರ್ ಪಾಟ್ ಅಂದರೆ ಹೆವಿ ಹೆವಿ ಇಷ್ಟ ಸೊ ಹಾಗಾಗಿ ನಾನು ಫ್ಲವರ್ ಪಾಟ್ನ ಕೂಡ ತಂದಿದ್ದೆ ಆ್ಯಂಡ್ ಸುಸುರ್ಬತ್ತಿ ಹಚ್ಬೇಕಾದ್ರೆ ಒಂದರ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲನೂ ಇತ್ತು ಚಿಕ್ಕವರಲ್ಲಿ ಎಷ್ಟು ಚೆನ್ನಾಗಿರ್ತಿತ್ತಲ್ವ ಅವಾಗೆಲ್ಲರೂ ಒಟ್ಟಿಗೆ ಇರ್ತಿದ್ರು ಬಟ್ ಇವಾಗೆಲ್ಲರೂ ಬ್ಯುಸಿ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗೋದಿಲ್ಲ ಅವ್ರವ್ರ ಕೆಲಸದಲ್ಲಿ ಅವ್ರವರು ಬ್ಯುಸಿ ಆಗಿರೋದ್ರಿಂದ ಎಲ್ಲ ಸಪ್ರೇಟಾಗೆ ಮಾಡಬೇಕಾಗುತ್ತೆ ಪ್ರತಿಯೊಂದು ಹಬ್ಬಗಳನ್ನು ಸೊ ಅದು ಒಂದು ಕಡೆ ಬೇಜಾರಿರುತ್ತೆ ಇರುತ್ತೆ ಹಾಗೆ ನಾನು ಫ್ಲವರ್ ಪ್ಯಾಟ್ ಆ್ಯಂಡ್ ಸಸುರಬತ್ತಿ ಇಷ್ಟೇ ತೊಗೊಂಡು ಬಂದಿದ್ದು ಜಾಸ್ತಿ ಪಟಾಕಿ ಯಾವುದೂ ತರಲಿಲ್ಲ ಮೇಲೆ ಬೇಡ ಅಂತ ಹೇಳಿಬಿಟ್ಟು ಒಂದೇ ಒಂದು ಹಚ್ಚಿದೆ ಆಮೇಲೆ ಅದು ಬೇಡ ಅಂತ ಹೇಳಿಬಿಟ್ಟು ಕೆಳಗಡೆ ಹೋದ್ವಿ ಮನೆ ಕೆಳಗಡೆ ಇಲ್ಲಿ ರೋಡಲ್ಲಿ ಹಚ್ಚಿದ್ರೆ ಚೆನ್ನಾಗಿರತ್ತಲ್ವ ಅಂತ ಹೇಳಿಬಿಟ್ಟು ಆ್ಯಂಡ್ ಹಾಗೆ ನನ್ನ ಒಂದು ಪುಟಾಣಿ ಹಬ್ಬದ ಸೆಲೆಬ್ರೇಷನ್ ಈ ಥರ ಇತ್ತು ಹಾಗೆ ಎಲ್ಲರ ಲೈಫು ಕೂಡ ಕಲರ್ಫುಲ್ಲಾಗಿರಲಿ ಎಲ್ಲರೂ ಕೂಡ ಖುಷಿನ ಆದಷ್ಟು ಸ್ಪ್ರೆಡ್ ಮಾಡೋದಕ್ಕೆ ಟ್ರೈ ಮಾಡಿ ನೀವು ಕೂಡ ಖುಷಿಯಾಗಿರಿ ನಿಮ್ಮ ಜೊತೆಯಲ್ಲಿರೋರು ಕೂಡ ಖುಷಿಯಾಗಿಟ್ಟಿರಿ ಅಂತ ಹೇಳ್ತೀನಿ ಆ್ಯಂಡ್ ನನ್ನ ಇವತ್ತಿನ ಸ್ಯಾರಿ ಹ್ಯಾ ಯಾವ ಥರ ಇತ್ತು ಹೇಗೆ ಕಾಣಿಸ್ತಿದ್ದೆ ಅಂತ ಹೇಳಿಬಿಟ್ಟು ದಯವಿಟ್ಟು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹಾಗೆ ಸ್ಯಾರಿ ಫೋಟೋಸ್ ಕೂಡ ಹಾಕ್ತೀನಿ ನೋಡಿ ಯಾವ ಥರ ಇದೆ ಚೆನ್ನಾಗಿದೆಯಾ ಸ್ಯಾರಿ ಅಂತ ಹೇಳಿಬಿಟ್ಟು ಪ್ಲೀಸ್ ದಯವಿಟ್ಟು ನನಗೆ ನೀವು ಮೆಸೇಜ್ ಮೂಲಕ ತಿಳಿಸಲೇಬೇಕು ಸೊ ಎಲ್ರಿಗೂ ಒನ್ಸ್ ಅಗೇನ್ ಹ್ಯಾಪಿ ದಿವಾಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಚೆನ್ನಾಗಿರಿ ಹಾಗೆ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದರೆ ಅವರೆಲ್ಲರೂ ಕೂಡ ನನಗೆ ಕಮೆಂಟ್ ಮಾಡಿ ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಟೇಕ್ ಕೇರ್ ಲವ್ ಯು ಆಲ್ ಬಾಯ್